ಒಂದು ಮ್ಯಾನುಫ್ಯಾಕ್ಚರರ್ ಅಲ್ವಾ, ಆ ಮ್ಯಾನುಫ್ಯಾಕ್ಚರರ್ಗೆ ಆ ಪ್ರಾಡಕ್ಟ್ ಬಗ್ಗೆ ಎಲ್ಲ ಗೊತ್ತಿರುತ್ತೆ, ರೈಟ್? ಅದರದ್ದು ಸ್ಟ್ರೆಂತ್ಸ್ ಏನು, ಅದ್ರ ವೀಕ್ನೆಸ್ ಏನೆಲ್ಲ ಗೊತ್ತಿರುತ್ತೆ. ನಮ್ಮ ಮ್ಯಾನುಫ್ಯಾಕ್ಚರರು ನಮ್ಮ ತಂದೆಯಾದ ದೇವರು, ನಮ್ಮ ಯೇಸು ಕ್ರಿಸ್ತು. ಅವರಿಗೆ ಗೊತ್ತು ತಾನು ಏನನ್ನು ಸೃಷ್ಟಿ ಮಾಡಿದ್ದೇನೆ ಅಂತ. ಆ ಸೃಷ್ಟಿನೇ ನಾವು. ಸೊ ನಾವು ವಿ ಆರ್ ಬೌಂಡ್ ಟು ಲವ್. ಓಕೆ, ನಾವೆಲ್ಲರೂ ಪ್ರೀತಿಯಿಂದ ಮಾಡಲ್ಪಟ್ಟಿದ್ದೀವಿ. ಈ ಲೋಕದಲ್ಲಿ ಯಾರಿಗಾದರೂ ಏನಾದರೂ ದೊಡ್ಡ ಆಸೆ ಇದೆ ಅಂದರೆ ನನ್ನ ಜೊತೆ ನನ್ನ ಪ್ರೀತಿ ಮಾಡೋ ಜನರು ಇರಬೇಕು ಅನ್ನೋದು ಒಂದು ಆಸೆ. ಸೊ ಎಷ್ಟೋ ಜನ, ಅನೇಕ ಜನ ದೇ ಆರ್ ರಿಚ್, ಮಿಲಿಯನರ್ಸ್ ಆಗಿದ್ದಾರೆ, ಬಟ್ ಜೆನ್ಯೂನಾಗಿ ಅವ್ರ ಜೊತೆ ಪ್ರೀತಿ ಮಾಡೋರು ಇದು ಸಿಗೋದು ತುಂಬ ಕಷ್ಟ ಅಲ್ವಾ? ಯಾರಾದರೂ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀರಾ? ಓಕೆ, ಸೊ ಲೋಕದಲ್ಲಿ ಯಾರನ್ನ ತುಂಬ ಪ್ರೀತಿ ಮಾಡ್ತೀವೋ ಅವರೇ ನಮ್ಮನ್ನ ತುಂಬ ಹರ್ಟ್ ಮಾಡ್ತಾರೆ. ಬಿಕಾಸ್ ವಿ ಗಿವ್ ದಮ್ ದಟ್ ಪ್ಲೇಸ್. ಯಾರ ಮೇಲೆ ಪ್ರೀತಿ ಇಡ್ತೀವೋ ಅವ್ರು ಹರ್ಟ್ ಮಾಡ್ತಾರೆ. ನೀವು ಅವ್ರನ್ನ ಪ್ರೀತಿ ಮಾಡ್ತಿರೋದಕ್ಕೆ ನಿಮ್ಗೆ ಹರ್ಟ್ ಆಗುತ್ತೆ. ಇಲ್ಲ ಯಾರೋ ದಾರಿಯಲ್ಲಿ ಹೋಗೋರು ಬಂದ್ಬಿಟ್ಟು ನಾನು ಏನಾದರೂ ಅಂದರೆ ನಾನು ಬೇಜಾರು ಮಾಡ್ಕೊತೀನ? ನಾನು ಮಾಡ್ಕೊಳ್ಳೋದಿಲ್ಲ. ಬಟ್ ನಮ್ಮಮ್ಮನೋ ನನ್ನ ಇಷ್ಟಪಡೋರು ಯಾರಾದರೂ ಅಂದರೆ ಖಂಡಿತವಾಗೂ ಬೇಜಾರು ಮಾಡ್ಕೊತೀನಿ ಅಲ್ವಾ? ಸೇಮ್ ವೇ ಗಾಡ್ ನೋಸ್ ಹಿಸ್ ಕ್ರಿಯೇಷನ್. ತನ್ನ ಮಕ್ಕಳನ್ನ ಏ ರೀತಿ ಆತನ ಗೆಲ್ಲಬೇಕಂತ ತನಗೆ ಗೊತ್ತಿತ್ತು. ಆ ಗೆಲ್ಲುವ ರೀತಿ ಏನಂದರೆ ಪ್ರೀತಿ. ಆತನ ಪ್ರೀತಿ ಎಷ್ಟು ಆಳವಾದದ್ದು, ಎಷ್ಟು ಗ್ರೇಟ್ ಅಂದರೆ ಶಿಲುಬೆ ಮೇಲೆ ಹೋದಾಗ ಕೂಡ, ಅಷ್ಟು ಹಿಂಸೆ ಪಟ್ಟಾಗ ಕೂಡ, ಬಾಡಿಯಲ್ಲಿ ಒಂದು ಡ್ರಾಪ್ ರಕ್ತ ಇಲ್ಲ ಅಂದರೂ ಕೂಡ ಆತನ ಪ್ರೀತಿ ಮಾಡೋದು ನಿಲ್ಲಿಸಿಲ್ಲ. ಹಿಸ್ ಲವ್ ವಾಸ್ ಸೋ ಗ್ರೇಟ್. ಹಿ ಕೆನಾಟ್ ಬಿಕಮ್ ಎಂಟಿ ಔಟ್ ಆಫ್ ಲವ್. ಆತನ ಹತ್ರ ಪ್ರೀತಿ ಸಮುದ್ರದಲ್ಲಿ ಎಷ್ಟು ನೀರಿದೆಯೋ ಆ ರೀತಿ ಈಸ್ ಫುಲ್ ಆಫ್ ಲವ್. ಸೊ ಆ ಪ್ರೀತಿ ಈ ಲೋಕದ ಮೇಲೆ ದೇವರು ತೋರಿಸಿದ್ರು. ಅದಕ್ಕೆ ತನ್ನ ಒಂದೇ ಮಗನನ್ನು ಲೋಕಕ್ಕೆ ಕಳಿಸಿದ್ರು. ಸೊ ಅದೇ ರೀತಿಯಾಗಿ ನಾವು ಕೂಡ ನಮ್ಮ ಸಹೋದರರು, ನಮ್ಮ ಫೆಲೋಶಿಪ್ಗೆ ಬರೋರಾಗಿರ್ಬೋದು, ನಮ್ಮ ಬಿಲೀವರ್ಸ್ ಆಗಿರ್ಬೋದು, ನಮ್ಮ ಟೀಮ್ ಆಗಿರ್ಬೋದು, ವಿ ಆಲ್ ಶುಡ್ ಲಿವ್ ಇನ್ ದಟ್ ಲವ್. ಯಾಕಂದರೆ ಪ್ರೀತಿ ಬಂದು ಮರಣದಷ್ಟು ಬಲವಾದದ್ದು ಅಂತೆ. ಸಪ್ರೇಟ್ ಮಾಡೋದಕ್ಕೆ ತುಂಬ ಕಷ್ಟ. ಯಾರಾದರೂ ನನ್ನ ಬಗ್ಗೆ ಬಂದ್ಬಿಟ್ಟು ಯಾರಿಗಾದ್ರೂ ತಪ್ಪಾಗಿ ಹೇಳಿದ್ರೆ ಅವ್ರು ಮೋಸ್ಟ್ಲಿ ನಂಬೋದು. ಬಟ್ ನನ್ನ ಜೊತೆ ಇದ್ದು ನನ್ನ ಬಗ್ಗೆ ತಿಳ್ಕೊಂಡು ನನ್ನ ಪ್ರೀತಿ ಮಾಡೋ ಹತ್ರ ಹೋಗಿ ಹೇಳಿದ್ರೆ ನನಗೆ ಗೊತ್ತು ಅವ್ರ ಬಗ್ಗೆ ಅಂತ ಹೇಳ್ತೀವಿ ಅಲ್ವಾ? ಸೊ ಈ ದಿನ ಕೂಡ ನಮ್ಮ ದೇವ್ರ ಬಗ್ಗೆ ನಾವು ತಿಳ್ಕೊಬೇಕಂದ್ರೆ ಆತನ ನಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾನೆ ಅನ್ನೋದು ಕೂಡ ತಿಳ್ಕೊಬೇಕು ನಾವು. ಅವಾಗ ದೆನ್ ಓನ್ಲಿ ವಿ ವಿಲ್ ಅಂಡರ್ಸ್ಟ್ಯಾಂಡ್ ದ ಗ್ರೇಟ್ನೆಸ್ ಆಫ್ ಹಿಸ್ ಲವ್.